ವೆಲ್ಕಮ್ ಬ್ಯಾಕ್. ಸ್ಟೆಲೇರಿಯಂ ವಿಡಿಯೋ ಸರಣಿಯಲ್ಲಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನಕ್ಷತ್ರಗಳು ಮತ್ತು ನಕ್ಷತ್ರ ಪೂಂಜೆಗಳನ್ನ ನೋಡೋಣ, ಸ್ಟಾರ್ಸ್ ಅಂಡ್ ಕಾನ್ಸ್ಟಲೇಷನ್ ಬಗ್ಗೆ ನೋಡೋಣ. ಕಳೆದ ವಿಡಿಯೋದಲ್ಲಿ ನೀವು ನಕ್ಷತ್ರಗಳು ಮತ್ತು ನಕ್ಷತ್ರ ಪೂಂಜೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀರ. ಸ್ಟಾರಲ್ಲಿ ಯಾವುದು ದೊಡ್ಡ ಸ್ಟಾರು, ಯಾವ್ಯಾವ ಥರ ಸ್ಟಾರ್ಸ್ ಇರ್ತವೆ, ಅದರ ತಾಪಮಾನ ಎಲ್ಲ ಎಷ್ಟಿರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಂಡಿದ್ದೀರ ಅಲ್ವಾ ಮಾಹಿತಿ. ಅದ್ರ ಜೊತೆಗೆ ನಕ್ಷತ್ರ ಪೂಂಜೆಗಳಂದರೆ ಏನು ಅದ್ರ ಬಗ್ಗೆನೂ ತಿಳ್ಕೊಂಡಿದ್ದೀರ ಮಾಹಿತಿ. ಸೊ ಹಾಗಾದರೆ ಇವತ್ತು ನಾವು ಅದನ್ನು ಹುಡುಕೋದಕ್ಕೆ ಪ್ರಯತ್ನ ಪಡೋಣ, ಯಾವ್ಯಾವ ನಕ್ಷತ್ರ ಹೇಗೆ ಅಂತೆಲ್ಲ ಪೂಂಜೆ ನಕ್ಷತ್ರ ಪೂಂಜೆಗಳನ್ನು ನೋಡೋಣ. ಸೊ ನಾನೇನು ಮಾಡಿದ್ದೀನಿ ಗೊತ್ತಾ, ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ ಯಾವುದು ಸ್ಟೆಲೇರಿಯಂ ಟೂಲ್ನ. ಇಲ್ಲಿ ಬಂದು ಡೇಟ್ ಆ್ಯಂಡ್ ಟೈಮ್, ದಿನಾಂಕ ಮತ್ತು ಸಮಯದಲ್ಲಿ ಹೋಗಿ ಇಲ್ಲಿ ನಾನು ಟೈಮ್ನ ಸೆಟ್ ಮಾಡ್ಕೊಂಡಿದ್ದೀನಿ, ಒಂದು 8 ಗಂಟೆ 9 ಗಂಟೆ. ನೀವು ಕೂಡ ಸಮಯನ ಸೆಟ್ ಮಾಡ್ಕೊಳ್ಳಿ, ಯಾಕಂದರೆ ನಮಗೆ ನಕ್ಷತ್ರನ ನೋಡೋದಕ್ಕೆ ಸಿಗೋದು ರಾತ್ರಿ ಟೈಮಲ್ಲಿ. ಹಾಗಂತ ಬೆಳಗ್ಗೆ ಹೊತ್ತು ಕೂಡ ನಕ್ಷತ್ರಗಳು ಇರುತ್ತೆ, ಆದರೆ ಈ ಸೂರ್ಯನ ಬೆಳಕು ಎಷ್ಟಿರುತ್ತೆ ಅಂತಂದರೆ ಅದು ಯಾವುದೂ ನಮಗೆ ಕಾಣಿಸಲ್ಲ. ಯಾವಾಗ ಸೂರ್ಯನ ಬೆಳಕು ಕಮ್ಮಿ ಆಗುತ್ತೆ ಆವಾಗ ನೋಡಿ, ಈಗ ನಾನು ಟೈಮ್ನ ಕಮ್ಮಿ ಮಾಡ್ತಾ ಹೋಗ್ತೀನಿ. 6-5 ಗಂಟೆ ಎಲ್ಲ ಮಾಡಿದಾಗ ನಮಗೆ ಸೂರ್ಯ ಯಾವ ನಕ್ಷತ್ರಗಳು ಕಾಣಿಸ್ತಾನೆ ಇಲ್ಲ, ಯಾಕಂದರೆ ಸೂರ್ಯನ ಬೆಳಕು ಇದೆ. ಸೂರ್ಯ ಮುಳುಗಿದ ಮೇಲೆ, ಸನ್ಸೆಟ್ ಆದಮೇಲೆ ನಮಗೆ ಸೂರ್ಯನ ಬೆಳಕು ಕಮ್ಮಿ ಆದಮೇಲೆ ನಕ್ಷತ್ರಗಳು ಕಾಣಿಸೋದಕ್ಕೆ ಸಿಗುತ್ತೆ. ಸೊ ಈ ಥರ ನೀವು ಏನಂತೀರ, ಏನು ಟೈಮ್ನ ಸೆಟ್ ಮಾಡ್ಕೊಳ್ಳಿ. ಟೈಮ್ ಏನಕ್ಕೆ ಸೆಟ್ ಮಾಡ್ಕೋಬೇಕು ಅಂದರೆ ನಿಮ್ಗೆ ಯಾವ ಟೈಮಲ್ಲಿ ನೋಡೋದಕ್ಕಾಗತ್ತೆ, ಅಂದರೆ ನೀವು ಹೋಮ್ವರ್ಕ್ ಮಾಡಿಕೊಂಡು ನೀವು ರಾತ್ರಿ ಎಲ್ಲ ಊಟ ಮುಗಿಸ್ಕೊಂಡು ಯಾವ ಟೈಮಲ್ಲಿ ನೋಡೋಕ್ಕಾಗತ್ತೆ ಅನ್ನೋದನ್ನು ಆ ಟೈಮ್ನ ಸೆಟ್ ಮಾಡಿಕೊಂಡು ಆಮೇಲೆ ನೀವು ಎಲ್ಲಿ ಯಾವ್ಯಾವ ಸ್ಟಾರ್ ಕಾಣಿಸ್ತಾನೆ ಅಂತ ನೋಡಿಕೊಂಡು ನಂತರ ನೀವು ಆಕಾಶದಲ್ಲಿ ಅದನ್ನು ನೋಟ್ ಮಾಡ್ಕೋಬೋದು, ಅಂದರೆ ಗುರುತು ಮಾಡಿಕೊಂಡು ಆಕಾಶದಲ್ಲಿ ಅದನ್ನು ಹೋಗಿ ನೋಡಬಹುದು. ಈಗ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗ ನಾನು ಆಕಾಶ ನೋಡಿದ ತಕ್ಷಣ ನನಗೆ ಎಷ್ಟೊಂದು 1000 ಸ್ಟಾರ್ಸ್ಗಳು ಕಾಣಿಸ್ತವೆ, ಅದರಲ್ಲಿ ಯಾವ ಸ್ಟಾರ್ ಯಾವುದಪ್ಪ ಅದೇ ಸ್ಟಾರ ಅಂತ ಹೇಗೆ ಕಂಡುಹಿಡಿಯೋದು, ಹೇಗೆ ನಮ್ಗೆ ಗೊತ್ತಾಗುತ್ತೆ ಅಂದರೆ ಒಂದು ರೆಫ್ರೆನ್ಸ್ ಅಂತ ಇಟ್ಕೋಬೇಕು. ಇವಾಗ ಜನರಲ್ ಆಗಿ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಈಗ ನಿಮ್ಗೆ ಯಾರಾದರೂ ಬಂದು ಯಾವುದಾದ್ರೂ ಅಡ್ರೆಸ್ ಕೇಳ್ತಾರೆ ಅಂದ್ಕೊಳ್ಳಿ, ಯಾರ್ದಾದ್ರೂ ಮನೆಗೆ ಹೋಗಬೇಕು ಅಂದಾಗ ಅದು ಎಲ್ಲಿ ಬರುತ್ತೆ ಅಂತ ಹೇಳಿದಾಗ ನಾವೇನು ಹೇಳ್ತೀವಿ ಹೇಳಿ, ಇಲ್ಲ ನೋಡಿ ಅಲ್ಲೊಂದು ಹಾಸ್ಪಿಟಲ್ ಇದೆ ಅಥವಾ ಏನಾದರೂ ಒಂದು ಆಸ್ಪತ್ರೆನೋ ಅಥವಾ ಯಾವುದಾದ್ರು ಒಂದು ಕಾಲೇಜ್ ಇದೆ ಅದಕ್ಕೆ ನೀವು ಎಡಬಾರ್ಗೆ ತಿರ್ಕೊಳ್ಳಿ ಅಥವಾ ಮುಂದೆ ಹೋಗಿ ಬಲಗೆ ತಿರ್ಕೊಳ್ಳಿ, ಈ ಥರ ಏನೋ ಒಂದು ಹೇಳ್ತೀವಲ್ವ, ಅಂದರೆ ಒಂದು ಪಾಯಿಂಟ್ ಆಫ್ ರೆಫ್ರೆನ್ಸ್, ಒಂದು ಆಧಾರದ ಮೇಲೆ ಆ ಆಧಾರದ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳ್ತೀವಿ. ಸೊ ಇಲ್ಲೂ ಸಹ ಹಾಗೆ ಮಾಡ್ಕೋಣ, ಆಕಾಶ ನೋಡಿದ ತಕ್ಷಣ ಒಂದು ಆಧಾರ ಅಂತ ಇಟ್ಕೊಂಡು ಅದಕ್ಕೆ ಎಡಕ್ಕಿದೆಯಾ ಬಲಕ್ಕಿದೆಯಾ ಯಾ ಸ್ಟಾರ್ ಆ ನಕ್ಷತ್ರ ಅನ್ನೋದನ್ನು ನೋಡೋಕ್ಕೆ ಪ್ರಯತ್ನ ಪಡೋಣ. ಈಗ ಆ ಥರ ನಾವು ಆಕಾಶ ನೋಡಿದ ತಕ್ಷಣ ನಮಗೆ ಯಾವುದು ಆಧಾರವಾಗಿ ಸಿಗುತ್ತೆ ಅಂದರೆ, ಮೊದಲನೇದಾಗಿ ಚಂದ್ರ ನೋಡಿದ ತಕ್ಷಣ ಸಿಗುತ್ತೆ. ನಾನು ಹೇಳಿದೆ ಒಂದೊಂದ್ಸತಿ ಚಂದ್ರ ಸಿಗಲ್ಲ ಬೇಗ, ಕೆಲವೊಂದು ಸತಿ ಬೇಗ ಸಿಗ್ತಾನೆ, ಒಂದ್ಸತಿ ನೈಟ್ ಆದರೂ ಸಿಗಲ್ಲ ನಮಗೆ ಚಂದ್ರ ಅಂತ. ಅವಾಗ ಏನು ಮಾಡೋದು ಅಂತಂದರೆ, ಇನ್ನೊಂದು ಯಾವುದಾದ್ರೂ ಒಂದು ಬ್ರೈಟೆಸ್ಟ್ ಸ್ಟಾರ್ನ ಒಂದು ರೆಫ್ರೆನ್ಸ್ ಆಗಿ ಅಥವಾ ಒಂದು ಆಧಾರವಾಗಿ ಇಟ್ಕೋಬೇಕಾಗುತ್ತೆ. ಯಾವುದಪ್ಪ ಆ ಸ್ಟಾರ್ ಅಂದರೆ, ಈ ಸೀರಿಯಸ್ ಸ್ಟಾರ್ ಅಂತ ಹೇಳ್ತೀವಿ ಅದನ್ನು. ಆ ಸೀರಿಯಸ್ ಸ್ಟಾರು ತುಂಬ ಬ್ರೈಟ್ ಆಗಿರುತ್ತೆ, ಅದು ಅದು ಇಡೀ ಒಂದು ನಮ್ಮ ಒಂದು ಆಕಾಶದಲ್ಲೇ. ಸೊ ಹಾಗಾಗಿ ಬ್ರೈಟೆಸ್ಟ್ ಸ್ಟಾರ್ ಅನ್ನೋದು ಸೀರಿಯಸ್ ಸ್ಟಾರ್ ಅಂತ ಹೇಳ್ತೀವಿ, ಅದು ಕೂಡ ನಾವು ಆಧಾರವಾಗಿ ಇಟ್ಕೋಬೋದು. ಇಲ್ಲ ನಿಮಗೆ ಚಂದ್ರ ಕಾಣಿಸೋದಕ್ಕೆ ಸಿಗ್ತಾನೆ ಅಂದರೆ ಚಂದ್ರನ ಆಧಾರವಾಗಿ ಇಟ್ಕೊಂಡೆ ನೀವು ಬೇರೆ ಬೇರೆ ನಕ್ಷತ್ರಗಳನ್ನ ಹುಡ್ಕೋಬಹುದು. ಚಂದ್ರನ ನೀವು ಸಿಗ್ತಿಲ್ಲ ಅಂದರೆ ಬೇಕಾದ್ರೆ ಇಲ್ಲಿ ಟೈಮ್ ಈ ಡೇಟ್ ಚೇಂಜ್ ಮಾಡ್ಕೊಂಬಿಡಿ, ಡೇಟ್ ಚೇಂಜ್ ಮಾಡ್ಕೊಂಡು ಯಾವಾಗ ಸಿಗ್ತಾನೆ ನೀವು ಅವತ್ತಿನ ದಿನ ಸಹ ಹೋಗಿ ನೋಡಬಹುದು. ಇಲ್ಲ ನನಗೆ ಈ ಸೀರಿಯಸ್ ಸ್ಟಾರ್ ಗೊತ್ತಾಗ್ತಿದೆ ಅಂತಂದರೆ ಚಂದ್ರನ ಈ ಕಡೆ ಇದೆ ಅಥವಾ ತುಂಬ ಬ್ರೈಟ್ ಆಗಿದೆ ಅಂದಾಗ ನೀವು ಅದನ್ನೇ ಒಂದು ರೆಫ್ರೆನ್ಸ್ ಆಧಾರವಾಗಿ ಇಟ್ಕೊಂಡು ಬೇರೆ ಸ್ಟಾರ್ ಯಾವ ಕಡೆ ದಿಕ್ಕಿಗೆ ಬರುತ್ತೆ ಅಂತ ನೋಡಬಹುದು. ಸೊ ಈಗ ಈ ಸೀರಿಯಸ್ ಸ್ಟಾರ್ ಸಿಕ್ಕಿದೆ ನಮಗೆ, ಸೊ ಇದನ್ನು ಇದಕ್ಕೆ ಬೇರೆ ಬೇರೆ ಯಾವ ಸ್ಟಾರ್ ಸಿಗುತ್ತೆ ಅಂತ ನೋಡೋಣ. ನಮಗೆ ಆರಿದ್ರ್ಯ ನಕ್ಷತ್ರ ಕಾಣಿಸ್ತಾ ಇದೆ, ಆಮೇಲೆ ಇನ್ಯಾವ್ದು ಕಾಣಿಸ್ತಾ ಇದೆ ನಮಗೆ, ಈ ಪೋಲೆಕ್ ಸ್ಟಾರ್ ಅಂತ ಕಾಣಿಸ್ತಾ ಇದೆ, ಇದು ಎಡಭಾಗಕ್ಕೆ ಕಾಣಿಸ್ತಾ ಇದೆ ಸೀರಿಯಸ್ ಸ್ಟಾರ್ಗೆ ಸ್ವಲ್ಪ ಮೇಲೆ. ಇದು ಇದನ್ನು ನಾವು ಪುನರ್ವಸು ನಕ್ಷತ್ರ ಅಂತ ಹೇಳ್ತೀವಿ. ಸೊ ಇದು ಸಹ ಇದೆಲ್ಲ ನಕ್ಷತ್ರಗಳು ಒಂದೊಂದು ನಕ್ಷತ್ರ ಪೂಂಜದೊಳಗೆ ಸೇರಿಕೊಂಡಿರ್ತವೆ. ಸೊ ನಾನು ಹೇಳಿದ್ನಲ್ಲ ನಕ್ಷತ್ರ ಪೂಂಜೆಗಳು ಅಂದರೆ ಅದು ಎಲ್ಲ ನಕ್ಷತ್ರಗಳು ಸೇರಿ ಆಗೋದೇ ನಕ್ಷತ್ರ ಪೂಂಜೆ ಅಂತ. ಸೊ ಈ ನಕ್ಷತ್ರಗಳು ಸಹ ಒಂದೊಂದು ನಕ್ಷತ್ರ ಪೂಂಜದಲ್ಲಿ ಸೇರಿಕೊಂಡಿರ್ತವೆ. ಸೊ ಅದನ್ನು ನಾನು ನಕ್ಷತ್ರ ಪೂಂಜೆ ತೋರಿಸಿದಾಗ ಹೇಳ್ತೀನಿ. ಸೊ ಈ ಸೀರಿಯಸ್ ಸ್ಟಾರ್ ನೋಡಿ, ಆರಿದ್ರ ನಕ್ಷತ್ರ, ಪೋಲೆಕ್ಸ್ ಅಂತಂದರೆ ಪುನರ್ವಸು ನಕ್ಷತ್ರ. ಸೊ ಈ ಥರ ಬ್ರೈಟಾಗಿ ಕಾಣಿಸ್ತಾ ಇದೆ. ಸೊ ಬೇರೆ ಬೇರೆ ಈ ಕಡೆ ಆ ಕಡೆ ನೋಡಿಕೊಂಡು ಯಾವುದು ಅಂತ ನೋಡ್ಕೋಬಹುದು. ನಿಮಗೆ ಯಾವ ಥರ ನಕ್ಷತ್ರ ನೋಡಬೇಕು ಅಂದರೆ ಅದನ್ನು ಸಹ ನೀವು ಈ ಹುಡುಕಾಟದ ಪುಟದಲ್ಲಿ ಬಂದು ಹುಡುಕೊಂಡು ಸಹ ನೀವು ನೋಡಬಹುದು. ಸೊ ಈ ಸೀರಿಯಸ್ ಸ್ಟಾರ್ ಅನ್ನೋದನ್ನು ನೀವು ಒಂದು ಮೇನ್ ಪಾಯಿಂಟ್ ಅಂತ ಇಟ್ಕೊಂಡು ಅದಕ್ಕೆ ಆ ಕಡೆ ಈ ಕಡೆ ಯಾವುದಂತ ನೋಡ್ಕೊಳ್ಳಿ. ಇಲ್ಲ ಚಂದ್ರ ಸಿಕ್ಕಿದ್ರೆ ಚಂದ್ರನಿಗೆ ಯಾವ ಕಡೆ ಕಾಣಿಸ್ತಾನೆ ಅಂತ ನೋಡಿಕೊಂಡು ಸಹ ನೀವು ನಕ್ಷತ್ರಗಳನ್ನ ಹುಡುಕಾಟ ಮಾಡಬಹುದು. ಸೊ ಅವಾಗ ತೋರಿಸ್ಬೋದು ನಿಮ್ಮ ತಂದೆ ತಾಯಿಗಾಗಿರ್ಬೋದು, ಯಾರಿಗಾದರೂ ಇದು ಆ ಸ್ಟಾರೋ ಇದು ಈ ಸ್ಟಾರ್ ಅಂತ ತೋರಿಸ್ಬೋದು. ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳೋದಿದೆ, ಏನಪ್ಪ ಅಂದರೆ ಈ ನಾನು ಹೇಳ್ತಿದ್ನಲ್ಲ ನಿಮಗೆ ಹುಡುಕೋದಕ್ಕೆ
ಕಷ್ಟ ಆದರೆ ಅಥವಾ ಆಗಬಹುದು ಅಂದಾಗ ನೀವು ಯಾವುದೋ ಒಂದು ಪಾಯಿಂಟ್ ಆಫ್ ರೆಫರೆನ್ಸ್ ಇಟ್ಕೊಳ್ಳಿ ಅಂತ. ಈ ಮೊಬೈಲಲ್ಲೇ ಸಹ ಮೊಬೈಲಲ್ಲೇ ನಿಮಗೆ ಈ ಸ್ಟಿಲೇರಿಯಂ ಟೂಲ್ ಇದೆ, ಅಂದರೆ ಮೊಬೈಲ್ ಆ್ಯಪ್ ಇದೆ. ನಮ್ಗೆ ಹೆಂಗೆ ಈಗ ವಾಟ್ಸಪ್ಪು ಅಥವಾ ಫೇಸ್ಬುಕ್ಕು ಅದನ್ನು ನಾವು ಮೊಬೈಲಲ್ಲೇ ಯೂಸ್ ಮಾಡ್ಕೋತೀವಲ್ವಾ, ಸೊ ಅದೇ ಥರನೇ ಈ ಒಂದು ಸ್ಟಿಲೇರಿಯಂ ಟೂಲ್ದು ಸಹ ಮೊಬೈಲಲ್ಲೇ ಆ್ಯಪ್ಲಿಕೇಶನ್ ಇದೆ. ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ನೀವು ಜಸ್ಟು ಈ ಮೊಬೈಲ್ನ ಆಕಾಶಕ್ಕೆ ಇಡಿದ್ರೆ ಸಾಕು, ಅದು ಯಾವ ನಕ್ಷತ್ರ, ಅದು ಯಾವ ಗ್ರಹ ಅಂತೆಲ್ಲ ಡೀಟೇಲ್ಸೇ ಸಿಕ್ಬಿಡುತ್ತೆ ನಿಮಗೆ, ಯಾವ ಕಾನ್ಸ್ಟಲೇಷನ್ ಅಂತಲೂ ಗೊತ್ತಾಗ್ಬಿಡುತ್ತೆ. ಸೊ ಅದು ನಿಮ್ಮ ತಂದೆ ತಾಯಿ ಹತ್ರ ಈ ಫೋನ್ ಇದ್ದರೆ, ನಿಮ್ಮ ಅಕ್ಕ ಅಣ್ಣಂದಿರ ಹತ್ರ ಯಾವ್ದಾನ ಫೋನ್ ಇದ್ದರೆ ಇಸ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳೋದು ಹೇಗೆ, ಅದರದೇ ನಾನು ಒಂದು ಸೆಪ್ರೇಟ್ ವೀಡಿಯೋ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡ್ಬೋದು, ಅದು ಹೇಗೆ ಹುಡುಕೋದು ಮೊಬೈಲಲ್ಲಿ ಮೊಬೈಲ್ ಆ್ಯಪ್ ಯೂಸ್ ಮಾಡಿಕೊಂಡು ಅಂತ. ಅಕಸ್ಮಾತ್ ಮೊಬೈಲ್ ಇಲ್ಲ ನಮ್ಮ ಹತ್ರ, ಏನು ಮಾಡೋದು, ನಾವು ಕಂಪ್ಯೂಟ್ರಲ್ಲೇ ನೋಡಬೇಕು ಶಾಲೆಯಲ್ಲಿ ಅಂದವರಿಗೆ, ನೀವು ಈ ಥರ ಒಂದು ಪಾಯಿಂಟ್ ಆಫ್ ರೆಫರೆನ್ಸ್ ಅಂತ ಇಟ್ಕೊಂಡು ಚಂದ್ರನ ಇಟ್ಕೊಳ್ಳಿ, ಇಲ್ಲ ಸೀರಿಯಸ್ ಸ್ಟಾರ್ನ ಇಟ್ಕೊಂಡು ಬೇರೆ ಬೇರೆ ನಕ್ಷತ್ರಗಳನ್ನ ಹುಡುಕಿ, ಡೇಟ್ ಚೇಂಜ್ ಮಾಡಿಕೊಂಡು ಸಮಯ ಯಾವುದಾಗುತ್ತೆ ಅಂತ ನೋಡಿಕೊಂಡು ಯಾವಾಗಲೂ ನೈಟ್ ಟೈಮೆಲ್ಲ ಇಟ್ಕೊಂಡು ಹುಡುಕಬೇಕಾಗುತ್ತೆ ನಕ್ಷತ್ರಗಳನ್ನ. ಸೊ ಹಾಗಾಗಿ ಈ ಥರ ನೀವು ಮಾಡ್ಕೋಬಹುದು. ನೆಕ್ಸ್ಟು ನಾನು ನಕ್ಷತ್ರ ಪೂಂಜದ ಬಗ್ಗೆ ಹೇಳ್ತೀನಿ ಅಂದಲ್ಲ, ನಕ್ಷತ್ರ ಪೂಂಜೆಗಳು ನೋಡಬೇಕು ಅಂದರೆ ಇದೆಲ್ಲ ಕೆಳಗಡೆ ಬಂದು ಈ ತಾರಾಗಣ ರೇಖೆ, ತಾರಾಗಣದ ಗುರುತು ಜೊತೆಗೆ ಚಿತ್ರಕಲೆ, ಇದನ್ನ ಮೂರನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಿದ್ದ ತಕ್ಷಣ ನೋಡಿ ಸೀರಿಯಸ್ ಸ್ಟಾರ್ದೇ ನೋಡೋಣ ಯಾವ ನಕ್ಷತ್ರ ಪೂಂಜೆಗೆ ಬರುತ್ತಿದ್ದು ಅಂದರೆ ಮಹಾಶ್ವಾನ ನಕ್ಷತ್ರ ಪೂಂಜೆಗೆ ಸೇರ್ಕೊಳ್ಳುತ್ತಿದ್ದು. ನಾವು ಡಾಗ್ ಸ್ಟಾರ್ ಕಾನ್ಸ್ಟಲೇಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಇದು ಆ ಡಾಗ್ ಸ್ಟಾರ್ ಡಾಗ್ ಥರ ಬರುತ್ತೆ, ಶ್ವಾನದ ಥರ ಸಿಗುತ್ತೆ ಅನ್ನೋದಕ್ಕೆ ಇದಕ್ಕೆ ಆ ಹೆಸರು ಬಂದಿದೆ. ಜೊತೆಗೆ ಇದು ಸೀರಿಯಸ್ ಸ್ಟಾರ್ ಅನ್ನೋದು ಆ ಒಂದು ಬ್ರೈಟೆಸ್ಟ್ ಸ್ಟಾರ್ ಆಗಿ ಅಂದರೆ ನಮ್ಮ ಇದರಲ್ಲೇ ಅದು ಬ್ರೈಟೆಸ್ಟ್ ಸ್ಟಾರು ನಕ್ಷತ್ರಗಳಲ್ಲೇ, ಅದರಲ್ಲಿ ಈ ಒಂದು ಕಾನ್ಸ್ಟಲೇಷನಲ್ಲಿ ಇದು ಬ್ರೈಟೆಸ್ಟ್ ಸ್ಟಾರು. ಸೊ ಈ ಥರ ನೀವು ಕಾಣಿಸುತ್ತೆ ನೋಡಿ, ಈ ಥರ ಎಲ್ಲ ಬೇರೆ ನೋಡಿ ಶ್ವಾನದ ಥರ ಹಿಂಗೆ ಮೂತಿ ಇದೆ ನೋಡಿ, ಇಲ್ಲಿ ಕಾಲುಗಳು ನೋಡಿ, ಈ ಥರ ಒಂದು ಬಾಲ ಇಲ್ಲಿ. ಸೊ ಈ ಥರ ಇರೋದಕ್ಕೆ ಆ ಹೆಸರು ಬಂದಿರೋದು. ಇದನ್ನು ನೀವು ಹುಡುಕಿ ನೋಡಿ, ಸೀರಿಯಸ್ ಸ್ಟಾರ್ ಅಂತೂ ನಾನು ಹೇಳೋದಲ್ಲ ಡೆಫಿನೆಟಾಗಿ ಕಾಣಿಸೇ ಕಾಣಿಸುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಸೊ ಅದರಲ್ಲಿ ಈ ಕಾನ್ಸ್ಟಲೇಷನ್ ಸಿಗುತ್ತಾ, ಪಕ್ಕಪಕ್ಕದಲ್ಲಿ ನಕ್ಷತ್ರಗಳು ಇರುತ್ತಾ ಅನ್ನೋದನ್ನು ನೀವು ಹುಡುಕೋಕ್ಕೆ ಪ್ರಯತ್ನ ಪಡಿ, ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೆ ನೋಡಿ. ಇದನ್ನು ನೀವು ಒಂದು ನಿಮ್ಮ ಹತ್ರ ಶೀಟ್ ಇದ್ದರೆ ಅದರಲ್ಲಿ ಬರ್ಕೊಂಡು ಈ ಥರ ಕಾಣಿಸ್ಬೋದು ಈ ಬೇರೆ ಬೇರೆ ನಕ್ಷತ್ರಗಳು ಆ ಜೊತೆಗೆ ಅಂತ ನೋಡ್ಕೋಬಹುದು ನಕ್ಷತ್ರ ಪೂಂಜೆ ಹುಡುಕೋದಕ್ಕೆ. ಇನ್ನೊಂದು ಯಾವ್ದು ತೋರಿಸ್ತೆ ನಾನು, ಇನ್ನೊಂದು ಯಾವುದು ಪೋಲೆಕ್ ಸ್ಟಾರ್ ಹೇಳಿದ್ನಲ್ಲ, ಇದು ಮಿಥುನ ರಾಶಿ ಜಮಿನಿ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಮಿಥುನ ರಾಶಿ ಕೇಳಿದಾರಲ್ವಾ, ಸೊ ಆ ಒಂದು ಕಾನ್ಸ್ಟಲೇಷನಿಗೆ ಬರುತ್ತೆ. ವೃಷಭ ಇಲ್ಲಿದೆ ನೋಡಿ, ವೃಷಭ. ಸೊ ಈ ಥರ ಒಂದು ಈ ಥರ ಕಾನ್ಸ್ಟಲೇಷನ್ಗಳು ನಕ್ಷತ್ರ ಪೂಂಜೆಗಳು. ಅದರಲ್ಲಿ ಮೇಯ್ನಾಗಿ ನಿಮಗೆ ಕಾಣಿಸೋದು ಯಾವುದಪ್ಪ ಅಂದರೆ ಈ ಒಂದು ಒರಯನ್ ಕಾನ್ಸ್ಟಲೇಷನ್ ಅಂತ ಹೇಳ್ತೀವಿ. ಸೊ ಅದು ನಿಮಗೆ ಈ ಥರ ಮೂರು ರಿಂಗ್ ಥರ ಕಾಣಿಸುತ್ತೆ ನೋಡಿ, ನಾನು ಜೂಮ್ ಮಾಡಿ ತೋರಿಸ್ತೀನಿ. ಈ ಥರ ಮೂರು ರಿಂಗ್ ಕಾಣಿಸುತ್ತೆ. ಈ ಹೆಸರನ್ನ ನಾನು ಒಂದು ಸ್ವಲ್ಪ ತೆಗಿತೀನಿ, ಗುರುತು ಬೇಕಾಗುತ್ತೆ. ಈಗ ನೋಡಿ ಇಲ್ಲಿ ಈ ಮೂರು ಸ್ಟಾರ್ ಈ ರಿಂಗ್ ಥರ ಬರುತ್ತಲ್ವಾ, ಈ ರಿಂಗ್ ಥರ ಅಂತೂ ಇದು ನಿಮಗೆ ಡೆಫಿನೆಟಾಗಿ ಕಾಣಿಸುತ್ತೆ, ನಾನು ತುಂಬ ಸತಿ ನೋಡಿದ್ದೀನಿ, ಬೇಗ ಗೊತ್ತಾಗ್ಬಿಡುತ್ತೆ ಇದು. ಸೊ ಇದನ್ನು ಸಹ ನೀವು ರೆಫರೆನ್ಸ್ ಅಂತ ಇಟ್ಕೋಬೋದು. ಈ ಮೂರು ಸ್ಟಾರ್ ಕಾಣಿಸಿ ಇದು ಆರಿದ್ರಾ ನಕ್ಷತ್ರ ಇಲ್ಲೂ ಈ ಒಂದು ಕಾನ್ಸ್ಟಲೇಷನಲ್ಲಿ ಸಿಗುತ್ತೆ ನಿಮಗೆ, ಸಾರಿ ಏನೋ ಹಾಂ ಕರೆಕ್ಟ್ ನಕ್ಷತ್ರ ಪೂಂಜದಲ್ಲಿ ಸಿಗುತ್ತೆ. ಇದನ್ನು ನಾವು ಒರಯನ್ ಕಾನ್ಸ್ಟಲೇಷನ್ ಅಂತ ಹೇಳ್ತೀವಿ. ಸೊ ರಿಂಗ್ ಥರ ಬಂದಿರುತ್ತಲ್ಲ, ಇದನ್ನು ನಾವು ಹುಡ್ಕೋಬೋದಕ್ಕೆ ಈಸಿ ಆಗುತ್ತೆ. ಸೊ ಬೇರೆ ಬೇರೆ ಯಾವುದಿದೆ ಅಂತ ಹುಡುಕಿ ನಕ್ಷತ್ರ ಪೂಂಜೆಗಳು, ಅದು ಅದೇ ಥರ ಕಾಣಿಸುತ್ತಾ ಅನ್ನೋದನ್ನು ನೋಡಿ ಟೈಮೆಲ್ಲ ಸೆಟ್ ಮಾಡ್ಕೊಂಡ ನಂತರ. ಸೊ ಈ ಥರ ನೀವು ನಕ್ಷತ್ರ ಪೂಂಜೆಗಳನ್ನ ಹುಡುಕ್ಬೋದು. ನೋಟ್ ಮಾಡಿಕೊಂಡು ನೀವು ಒಂದು ಕಡೆ ನೋಟ್ ಮಾಡ್ಕೊಂಬಿಡಿ, ಅದೇ ಥರ ಬರ್ಕೊಂಡು ಅದೇ ಥರ ಆ ಶೀಟ್ನೇ ತೊಗೊಂಡು ಆಕಾಶದಲ್ಲಿ ನೋಡಿ. ಮೊಬೈಲ್ ಆ್ಯಪ್ ಇದ್ದರೆ ತುಂಬ ಸುಲಭ, ಇಲ್ಲ ಅಂದವರು ಈ ಥರ ಖಂಡಿತ ಈ ಥರ ಅಂತೂ ಮಾಡಲೇಬೋದು. ಅಂದರೆ ಆಗದೇ ಇಲ್ಲ ಅಂತೇನಿಲ್ಲ, ಮೊಬೈಲ್ ಇಲ್ಲದೆ ಏನಪ್ಪ ಮಾಡೋದು ಅಂದರೆ ಈ ಥರ ಮಾಡ್ಕೊಂಡ್ರು ಅವ್ರಿಗೂ ಎಲ್ಲ ನಕ್ಷತ್ರಗಳು ನಕ್ಷತ್ರ ಪೂಂಜೆಗಳು ಕಾಣಿಸುತ್ತೆ. ಸೊ ಕಾಣಿಸೋದಷ್ಟೇ ಅಲ್ಲದೆ ನೀವು ಹುಡುಕಬೇಕು, ಗುರುತಿಸ್ಬೇಕು ಅದು ಯಾವುದು ಅಂತ ಈ ಒಂದು ಟೂಲ್ನ ಮುಖಾಂತರ ಅದ್ರ ಹೆಸರು ತಿಳ್ಕೊಂಡು. ಓಕೆನಾ, ಇದೊಂಥರ ಫನ್ ಅಲ್ವಾ, ಒಂಥರ ಖುಷಿ ಆಗುತ್ತಲ್ವಾ, ಇದು ನನಗೆ ಇದು ನಕ್ಷತ್ರ ಗೊತ್ತಾಯಿತು, ಈ ನಕ್ಷತ್ರ ಪೂಂಜೆ ಗೊತ್ತಾಯಿತು. ಸುಮ್ಮನೆ ಯಾವಾಗಲೂ ಹಿಂಗೆ ನಕ್ಷತ್ರಗಳನ್ನ ನೋಡ್ಕೊಂಡು ಅಕ್ಷರದಲ್ಲಿ ನೋಡೋದಕ್ಕಿಂತ ಗೊತ್ತಿದ್ದು ನೋಡೋದು ಚೆನ್ನಾಗಿರುತ್ತೆ. ಅಂದರೆ ಹುಡುಕಿದಾಗ ನಮಗೆ ಅದು ಸಿಕ್ಕಿದಾಗ ನಂಗೆ ಕಾಣಿಸ್ತು ಇದನ್ನು ನಾನು ಹುಡುಕ್ತೆ ಅಂದಾಗ ಖಂಡಿತವಾಗ್ಲೂ ಒಂದು ಖುಷಿ ಇದ್ದೇ ಇರುತ್ತೆ. ಸೊ ಈ ಥರ ನೋಡಿಕೊಂಡು ನೀವು ಆಕಾಶದಲ್ಲಿ ನೀವು ನೋಡಬಹುದು ನಕ್ಷತ್ರಗಳು ಮತ್ತು ನಕ್ಷತ್ರ ಪೂಂಜೆಗಳನ್ನ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋ ತನಕ ನಕ್ಷತ್ರಗಳು ನಕ್ಷತ್ರ ಪೂಂಜೆಗಳನ್ನ ಹುಡುಕಿ ನೋಡಿ. ಸೊ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.